ದುದ್ದಾದ ಹಸಿರು ಕಾಡಿನ ಮಧ್ಯೆ ಗಾಳಿಯೆಲೆಗೆ ಹಾಡು ಕಲಿಸುತ್ತಿದ್ದಾಗ ಒಂದು ಸೊಗಸಾದ ಬೂದು ಬಣ್ಣದ ಕಾಡು ಕುದುರೆ ಓಡಾಡುತ್ತಿರುತ್ತಿತು. ಕುದುರೆಯ ಬೆನ್ನ ಮೇಲೆ ಕುಳಿತುಕೊಂಡಿದ್ದ ಒಂದು ಚಿಕ್ಕ ಮುದ್ದಾದ ನಾಯಿಮರಿ ಹೆಸರು ಪುಟ್ಟ. ಪುಟ್ಟಕ್ಕೆ ವಿಚಿತ್ರವಾದ ಆಸೆ. ಅವನು ಎಲ್ಲ ಪ್ರಾಣಿಗಳ ಜೊತೆ ಆಟಾಡಬೇಕು, ಮೋಜು ಮಾಡಬೇಕು ಎನ್ನುವುದು. ಒಂದು ದಿನ ಅವರು ಕಾಡಿನ ಒಳಗೆಲ್ಲ ಓಡಾಡುತ್ತಿದ್ದಾಗ ಪುಟ್ಟದ ಕಣ್ಣುಗಳು ಚಿಮ್ಮಪ್ಪು ಹೊಳಹಿದರು. ಮುಂದೆ ಮೃದುವಾಗಿ ಓದುವ ಹೊಳೆಬಳಿಯಲ್ಲಿ ಚಿಕ್ಕ ಟೈಗರ್ ಮರಿ ಒಬ್ಬಂಟಿಯಾಗಿಯೇ ಕುಳಿತಿತ್ತು. ಅದು ತನ್ನ ಕಾಲಿನಿಂದ ಬಣ್ಣ ಬಣ್ಣದ ಕಲ್ಲುಗಳನ್ನು ಎತ್ತಿ ಜಗ್ಲಿಂಗ್ ವಾಡುವಂತೆ ತಿರುವುತ್ತಿತು. ಪುಟ್ಟ ಅದನ್ನು ನೋಡಿ ಆನಂದದಿಂದ ಕೂಗಿದನು, "ವಾ, ನಾನು ನಿನ್ನ ಜೊತೆ ಜಗ್ಲಾಡಬಾರ್ದೆ?" ಟೈಗರ್ ಮರಿ ಸ್ವಲ್ಪ ಆಶ್ಚರ್ಯದಿಂದ ನಾಯಿ ಮರಿಯನ್ನು ನೋಡಿತು. "ಬಾ, ಆದರೆ ನೀನು ಹಿಡಿದುಕೊಳ್ಳಬಹುದು ಅಂತನೋ?" ಪುಟ್ಟ ಜಗ್ಲ ಹಿಡಿಯಲು ಪ್ರಯತ್ನಿಸಿದ. ಕಲ್ಲು ಕಲ್ಲು ಕಲ್ಲು, ಪಕ್ ಥಕ್. ಅವನು ಪ್ರಯತ್ನಿಸಿದಂತೂ ಪ್ರತಿ ಬಾರಿ ಕಲ್ಲು ಮೂಗುತಾಕಿ ಕೆಳಗೆ ಬಿದ್ದಿತ್ತು. ಅವರೆಲ್ಲ ನಗುತ್ತಿದ್ದರು. ಆದರೆ ಅಷ್ಟರಲ್ಲೇ ಪೊದೆಯ ಹಿಂದೆ ಒಂದು ಕಡು ನಾಯಿ ವೈಲ್ಡ್ ಡಾಗ್ ಗರ್ಜನೆ ಕೇಳಿಸಿಕೊಂಡಿತು. ದೊಡ್ಡ ಗಾಢ ಕಣ್ಣು, ಕಂಚಿನಂತೆ ಕಾಂಚುವ ಹಲ್ಲುಗಳು. ಅದು ಪುಟ್ಟ ಮತ್ತು ನೋಡುತ್ತಾ ನಿಂತಿತ್ತು. ಪುಟ್ಟ ಹೆದರಿಕೊಂಡು ಕಾಡು ಕುದುರೆಯ ಕಡೆ ನೋಡಿದ. ಕುದುರೆ ಕ್ಷಣವೂ ಯೋಚಿಸದೆ ದೊಡ್ಡ ಆಕ್ರೋಶದಿಂದ ತನ್ನ ಪಾದಗಳನ್ನು ನೆಲಕ್ಕಿಗೆ ಬಡಿದು ಕಡುನಾಯಿಯ ಮುಂದೆ ನಿಂತಿತು. ಅದಕ್ಕೆ ನೇರವಾಗಿ ಕಣ್ಣು ಹಾಕಿ ಹೀಗೆ ಮುಂದೆ ಬಾ ಅನ್ನುವಂತೆ ಗರ್ಜಿಸಿತು. ಕಡುನಾಯಿಯ ಹೆದರಿ ನಿಧಾನವಾಗಿ ಹಿಂದಕ್ಕೆ ಸರಿಯಿತು ಮತ್ತು ಅಡವಿಯೊಳ್ಳೆಗೆ ಓಡಿಹೋಯಿತು. ಪುಟ್ಟ ಕುದುರೆಯ ಬಳಿ ಓಡಿಹೋಗಿ ಅದರ ಕುತ್ತಿಗೆಯನ್ನು ಅಪ್ಪಿಕೊಳ್ಳನು. "ನನ್ನನ್ನು ಕಾಯ್ದುಕೊಂಡಿದ್ದಕ್ಕೆ ಧನ್ಯವಾದ ಗುರು." ಟೈಗರ್ ಮರಿ ಕೂಡ ಹರ್ಷದಿಂದ ಹಾರಾಡಿತು. "ನೀವು ಇಬ್ಬರೂ ತುಂಬಾ ಜೋರಾಗಿದೆ." ಕುದುರೆ ತಲೆಯಾಡಿಸಿ ನಕ್ಕಿತು. ಒಬ್ಬರನ್ನೊಬ್ಬರು ಕಾಯ್ದುಕೊಳ್ಳೋದಕ್ಕೆ ಸ್ನೇಹಿತರಿರ್ತಾರೆ. ಆ ದಿನದಿಂದ ಪುಟ್ಟ, ಕಾಡು ಕುದುರೆ ಮತ್ತು ಟೈಗರ್ ಮರಿ ಇವರು ಮೂವರು ಕಾಡಿನ ಅತ್ಯಂತ ಮೋಜಿನ ಸ್ನೇಹಿತರಾದರು. ಸಂಜೆಗಾಗಲೆಲ್ಲ ಟೈಗರ್ ಮರಿಯ ಜಗ್ಲಿಂಗ್, ಪುಟ್ಟನ ನಗುವು ಮತ್ತು ಕುದುರೆಯ ಓಟ ಇವು ಕಾಡಿನ ಪ್ರತಿದಿನದ ಉತ್ಸವ.